ಕೊರೋನಾ ಮಹಾಮಾರಿಯಿಂದಾಗಿ ದೇಶ ಸಂಕಷ್ಟದಲ್ಲಿದೆ, ಜನ ಕೂಡ ಸಂಕಷ್ಟದಲ್ಲಿದ್ದಾರೆ. ಈ ನಡುವೆ ಅನೇಕ ಜನ ತಮ್ಮ ಉದ್ಯೋಗವನ್ನು ಕಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಕೊರೋನಾದಿಂದಾಗಿ ವಿದ್ಯಾರ್ಥಿಗಳಿಗೆ ಕೂಡ ಅನೇಕ ಸಂಕಷ್ಟಗಳು ಎದುರಾಗಿದೆ. ಕ್ಲಾಸ್ ಇಲ್ಲ, ಹಾಗಾಗಿ ಅವರು ಮುಂದೆ ನಮ್ಮ ಜೀವನ ಯಾವ ರೀತಿ ಆಗಿರುತ್ತೆ ಅನ್ನುವಂತ ಯೋಚನೆ ಮಾಡ್ತಾ ಇದ್ದರು. ಆದರೆ ಸರ್ಕಾರ ಇವರಿಗೆ ಆನ್ಲೈನ್ ಶಿಕ್ಷಣವನ್ನು ನೀಡಿ ಅಂತ ಎಲ್ಲಾ ವಿದ್ಯಾ ಸಂಸ್ಥೆಗಳಿಗೆ ತಿಳಿಸಿದೆ. ಹೀಗಾಗಿ ಪ್ರತಿಯೊಂದು ವಿದ್ಯಾ ಸಂಸ್ಥೆಗಳು ಕೂಡ ಆನ್ಲೈನ್ ಶಿಕ್ಷಣದ ಮೊರೆ ಹೋಗಿದೆ. ಹಾಗೇನೇ ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧೀನದಲ್ಲಿರುವಂತ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕೂಡ ಆನ್ಲೈನ್ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಹಾಗೇನೇ ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧೀನದಲ್ಲಿರುವಂತ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕೂಡ ಆನ್ಲೈನ್ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಇದೇ ಕೊರೋನಾ ಸಂದರ್ಭದಲ್ಲಿ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿಗೆ ಹೊಸ ಪ್ರಾಂಶುಪಾಲರು ಬಂದಿರುವಂತದ್ದು ಮಹೇಶ್ ಪ್ರಸನ್ನ ಅವರು ಬಂದಿರುವಂತದ್ದು. ಇವರ ಒಂದು ನಿರ್ದೇಶನದ ಮೂಲಕ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕೂಡ ಆನ್ಲೈನ್ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಹಾಗಾದ್ರೆ ಈ ಆನ್ಲೈನ್ ಶಿಕ್ಷಣ ಯಾವ ರೀತಿಯಾಗಿ ನಡೆಯತಾ ಇದೆ, ಹಾಗೇನೇ ಈ ಇಂಜಿನಿಯರಿಂಗ್ ಕಾಲೇಜಿನ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಪ್ರಾಂಶುಪಾಲರು ಏನು ಹೇಳ್ತಾರೆ ಅಂತ ಅವರ ಜೊತೆ ಕೇಳೋಣ, ಬನ್ನಿ. ಸರ್, ಮೊದಲನೇದಾಗಿ ನೀವು ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾಗಿ ಆಯ್ಕೆ ಆಗಿದ್ದೀರಾ, ಹಾಗಾಗಿ ನಿಮಗೆ ಕಂಗ್ರಾಟ್ಸ್ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೇನೇ ಸರ್, ಇವಾಗ ಮೊದಲನೇದಾಗಿ ಏನು ಅಂತಂದ್ರೆ ಹೊಸ ಸಂಸ್ಥೆ, ಹಾಗಾಗಿ ನಿಮಗೆ ಇಲ್ಲಿಯ ಜವಾಬ್ದಾರಿಯನ್ನು ಯಾವ ರೀತಿಯಾಗಿ ನಿಭಾಯಿಸಬೇಕು ಅನ್ನುವಂಥ ಒಂದು ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಇದೆ, ಇದರ ಬಗ್ಗೆ ಏನು ಹೇಳ್ತೀರಾ ಸರ್? ಕಳೆದ ಹೆಚ್ಚು ಕಮ್ಮಿ 6 ವರ್ಷದಿಂದ ನಾನು ಇದೇ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟಿನ ಹೆಚ್ಚುವರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದೇ ಥರ ನಮ್ಮ ಕಾಲೇಜಿಗೀಗ ಕಳೆದ ವರ್ಷ ಅಕ್ರೆಡಿಟೇಷನ್ ಆಗಿದೆ, ನ್ಯಾಷನಲ್ ಬೋರ್ಡ್ ಆಫ್ ಅಕ್ರೆಡಿಟೇಷನ್ ಕಮಿಟಿ NBA ಅಕ್ರೆಡಿಟೇಷನ್ ಆಗಿದೆ. ಹಾಗಾಗಿ ಕಾಲೇಜಿನ ಎಲ್ಲ ಸ್ಟಾಫಿನ ಪರಿಚಯ ತುಂಬ ಚೆನ್ನಾಗಿ ನನಗಿದೆ. ಎಲ್ಲ ಕೆಲಸಗಳಿಗೂ ಹೊಂದಾಣಿಕೆ ಮಾಡಿಕೊಂಡು ಕಳೆದ 6 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೆ, ಡಿಪಾರ್ಟ್ಮೆಂಟ್ನ ಹೆಚ್ಚುವರಿ ಹಾಕಿದ್ದೆ. ಎಲ್ಲರ ಪರಿಚಯವೂ ಚೆನ್ನಾಗಿದೆ, ಪ್ರತಿಯೊಬ್ಬರ ಸ್ಟ್ರೆಂತು ವೀಕ್ನೆಸ್ಸು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿರುವ ಕಾರಣ ಈ ಕಾಲೇಜಿನಲ್ಲಿ ನನಗೆ ಈ ಹುದ್ದೆಯನ್ನು ನಿಭಾಯಿಸುವ ಯಾವ ಸಮಸ್ಯೆಗಳು ಇಲ್ಲ. ಮತ್ತು ಎಲ್ಲ ಫ್ಯಾಕಲ್ಟಿಗಳಿಗೆ, ಸ್ಟಾಫಿಗೆ ನನ್ನ ತುಂಬ ಚೆನ್ನಾಗಿ ನನ್ನನ್ನು ಗೊತ್ತಿದೆ, ನನಗೆ ಅವರನ್ನು ಗೊತ್ತಿದೆ. ಈ ದೃಷ್ಟಿಯಲ್ಲಿ ನಾನು ಖಂಡಿತವಾಗಲೂ ಕಾಲೇಜಿನ ಬೇಕಾದ ಗೋಲನ್ನು ರೀಚ್ ಮಾಡಲಿಕ್ಕೆ ಬೇಕಾಗಿ ಮುಂದುವರಿಸ್ಬೋದು ಅಂತ ಕಾನ್ಫಿಡೆನ್ಸ್ ನನಗಿದೆ, ಭರವಸೆ ಇದೆ ಅಂತ ಹೇಳ್ತೀರಾ ಹಾಗಾದರೆ. ಹಾಗೆ ಇನ್ನೊಂದು ಏನು ಅಂತಂದರೆ, ಇವಾಗ ಕೊರೋನಾ ಇದೆ, ಹಾಗಾಗಿ ತುಂಬ ವಿದ್ಯಾಸಂಸ್ಥೆಗಳಲ್ಲಿ ಏನಾಗಿದೆ ಅಂತಂದರೆ ಸರ್ಕಾರ ಹೇಳಿದೆ ಆನ್ಲೈನ್ ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳಿಗೆ ತರಗತಿಯನ್ನು ಸ್ಟಾರ್ಟ್ ಮಾಡಿ ಅಂತ. ಹಾಗೆಯೇ ನೀವು ಕೂಡ ಆನ್ಲೈನ್ ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡ್ತಾ ಇದ್ದೀರಾ, ಇದರ ಬಗ್ಗೆ ಏನು ಹೇಳ್ತೀರಾ? ಆನ್ಲೈನ್ ಶಿಕ್ಷಣ ಅಂತ ಹೇಳುವಾಗ ನಾವು March 14 ನಾವು ಕಾಲೇಜನ್ನು ಕ್ಲೋಸ್ ಮಾಡಿದ್ದೀವಿ ಆ್ಯಸ್ ಪರ್ ಗೌರ್ಮೆಂಟ್ ನೋಟಿಫಿಕೇಷನ್. ಅದರ ನಂತರ ಕಳೆದ ಸೆಮಿಸ್ಟರ್ನ ಎಲ್ಲ ಪಾಠವನ್ನು, ಹೆಚ್ಚು ಕಮ್ಮಿ ಒಂದು 60%ನಷ್ಟು ಪಾಠವನ್ನು ನಾವು ಆನ್ಲೈನೇ ಮಾಡಿದ್ದು. ಇದಕ್ಕೂ ಕೂಡ ನಾವು ಚೀನಾದ ಯಾವುದೇ ಆ್ಯಪನ್ನು ಬಳಸುವ ಪ್ರಶ್ನೆಗೆ ಹೋಗಲಿಲ್ಲ. ನಾವು ನಮ್ಮದೇ ಆದ ಮೈಕ್ರೋಸಾಫ್ಟ್ ಟೀಮ್ ಅನ್ನುವ ಸಾಫ್ಟ್ವೇರನ್ನು ನಾವು MOU ಮುಖಾಂತರ ತಗೊಂಡು, ಆ ಮೈಕ್ರೋಸಾಫ್ಟ್ ಟೀಮಿನ ಮುಖಾಂತರ ನಾವು ಮಕ್ಕಳಿಗೆ ಎಲ್ಲ ಸಿಲೆಬಸ್ ಸಂಬಂಧಪಟ್ಟ ಮತ್ತು ಸಿಲೆಬಸ್ಸಿಂದ ಬಿಯಾಂಡ್ ಸಿಲೆಬಸ್ಸಿಗೆ ಬೇಕಾದಂಥ ಎಲ್ಲವನ್ನು ಕೂಡ ನಾವು ಕಮ್ಯುನಿಕೇಟ್ ಮಾಡಿದ್ದೀವಿ ಮಕ್ಕಳಿಗೆ. ಎಲ್ಲ ಮಕ್ಕಳಿಗೂ ಕೂಡ ರೀಚ್ ಆಗಿದೆ. ಒಂದು 85%ನಷ್ಟು ಮಕ್ಕಳು ನಮ್ಮ ಆನ್ಲೈನ್ ಕ್ಲಾಸನ್ನು ಚೆನ್ನಾಗಿ ತಗೊಂಡಿದ್ದಾರೆ. ಉಳಿದ ಮಕ್ಕಳಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಏನು ಕ್ಲಾಸ್ ಮಾಡಿದ್ದೀವೋ ಅದನ್ನೆಲ್ಲವನ್ನು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಡಿಪಾರ್ಟ್ಮೆಂಟ್ ವೈಸ್ ಯೂಟ್ಯೂಬ್ ಚಾನೆಲ್ಗಳನ್ನು ಮಾಡಿ ಚಾನಲಲ್ಲಿ ಬಿಟ್ಟಿದ್ದೀವಿ. ಅದು ನಮ್ಮ ಮಕ್ಕಳಿಗೆ ಮಾತ್ರ ಅಲ್ಲ, ಇಂಜಿನಿಯರಿಂಗಿನ ಯಾವ ಮಕ್ಕಳು ಕೂಡ ನೋಡುವಂಥ ಓಪನ್ ಆ್ಯಕ್ಸೆಸ್ ಕೊಟ್ಟಿದ್ದೀವಿ. ಸೊ ಈ ಕೋವಿಡ್ ಟೈಮಲ್ಲೂ ಕೂಡ ಮಕ್ಕಳಿಗೂ ಧೃತಿ ಕೆಡದ ಹಾಗೆ ನಾವು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಜೊತೆಗೆ ಮಕ್ಕಳು ಕೂಡ ಪ್ಯಾನಿಕ್ ಆಗೋದು ಜಾಸ್ತಿ ಇಂಥ ಸಂದರ್ಭದಲ್ಲಿ. ಅದಕ್ಕೆ ಬೇಕಾಗಿ ಪ್ರತಿ ಮಕ್ಕಳಿಗೂ ಕೂಡ ಮೆಂಟರ್ ಸಿಸ್ಟಮ್ ಅನ್ನೋದನ್ನು ಡೆವಲಪ್ ಮಾಡಿದ್ದೀವಿ. ಆ ಮೆಂಟರ್ ಸಿಸ್ಟಮ್ ಮುಖಾಂತರ ಪ್ರತಿ 20 ಸ್ಟೂಡೆಂಟಿಗೆ ಒಬ್ಬ ಟೀಚರು ಅವರನ್ನು ಮಾನಿಟರ್ ಮಾಡುವ ವ್ಯವಸ್ಥೆ, ವಾರದಲ್ಲಿ ಒಂದು ಸಲ ಆದರೂ ಈ ಟೀಚರುಗಳು ಆ ಮಕ್ಕಳನ್ನು ಮಾತಾಡಿಸಿ ಅವರ ಕುಂದು ಕೊರತೆಗಳನ್ನು, ಕಷ್ಟ ಆಗುವ ಸಬ್ಜೆಕ್ಟ್ಗಳಿಗೆ ಹೆಲ್ಪ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿ ತುಂಬ ಚೆನ್ನಾಗಿ ಕಷ್ಟಕಾಲವನ್ನು ನಿಭಾಯಿಸಿದ್ದೀವಿ ಅಂತ ಹೇಳ್ಬೋದು. ಇನ್ನು ಮುಂದೆ ಇವಾಗ ನೆಕ್ಸ್ಟ್ September 1 ಕ್ಲಾಸ್ ತಗೊಳ್ಳಿಕ್ಕೆ ಹೇಳಿದ್ದಾರೆ ಯೂನಿವರ್ಸಿಟಿಯವರು. ಇದೇ ನಮ್ಮ ಟೀಮಿನ ಮುಖಾಂತರ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೀವಿ. ಮಕ್ಕಳಿಗೆ ಬೇಕಾದಂತಹ ನೋಟ್ಸ್ ಇರ್ಬೋದು ಅಥವಾ ಟೆಕ್ಸ್ಟ್ ಬುಕ್ಕುಗಳು ಬರುವುದು, ಇದು ಎಲ್ಲವನ್ನು ಕೂಡ ಮೂಡಲ್ ಅನ್ನುವ ಸಾಫ್ಟ್ವೇರ್ ಮುಖಾಂತರ ಮಕ್ಕಳಿಗೆ ತಲುಪಿಸ್ತಾ ಇದ್ದೀವಿ. ಸೊ ಅವರಿಗೀಗ ಎಕ್ಸಾಮ್ ಅಟೆಂಡ್ ಮಾಡಲಿಕ್ಕೆ ಇರ್ಬೋದು ಅಥವಾ ಕಲಿಯುವಿಕೆ ಇರ್ಬೋದು, ಯಾವುದೇ ಸಮಸ್ಯೆ ಆಗೋದಿಲ್ಲ. ಪ್ರತಿ ದಿನದ ಲೆಕ್ಕದಲ್ಲಿ ನಾವು ಮಕ್ಕಳನ್ನು ಕಾಂಟ್ಯಾಕ್ಟಲ್ಲಿ ಇಟ್ಟುಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಸರ್, ಹಾಗೇನೇ ಇವಾಗ ಕೇಳಬೇಕು ಅಂತಂದರೆ ಸ್ಟೂಡೆಂಟ್ಗಳು ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಸ್ಟೂಡೆಂಟ್ಗಳು ಒಳ್ಳೆ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಇಲ್ಲ ಇಂಟರ್ನೆಟ್ ಸಿಗಲ್ಲ ಅನ್ನೋ ಪ್ರಾಬ್ಲಮ್ ಆಗಿರ್ಬೋದು, ಈ ಥರ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅಂತ? ಹೌದು, ಒಂದು 80%ನಷ್ಟು ಮಕ್ಕಳು, 85% ಮಕ್ಕಳು ಇಂಟರ್ನೆಟ್ಟಿನ ಸಮಸ್ಯೆಯ ಬಗ್ಗೆ ಹೆಚ್ಚು ತೊಂದರೆ ಆಗಲಿಲ್ಲ ಅಂತ ಹೇಳಿದ್ದಾರೆ. ಉಳಿದ ಒಂದು 15-20% ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗಿದೆ. ಗ್ರಾಮೀಣ ಭಾಗದಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟ ಆಗಿದೆ, ಅವರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಡಿಪಾರ್ಟ್ಮೆಂಟ್ ವೈಸ್ ಯೂಟ್ಯೂಬ್ ಚಾನೆಲ್ಗಳನ್ನು ಮಾಡಿ ನಮ್ಮ ಎಲ್ಲ ವಿಡಿಯೋ ಕ್ಲಾಸ್ಗಳನ್ನು ಅದರಲ್ಲಿ ಕೊಟ್ಟಿದ್ದೀವಿ. ಅದರ ಜೊತೆಗೆ ಯಾವಾಗ ಅವರಿಗೆ ಕಷ್ಟ ಅಂತ ಅನ್ನಿಸ್ತದ ನಮ್ಮ ಫ್ಯಾಕಲ್ಟಿಗಳಿಗೆ ಡೈರೆಕ್ಟಾಗಿ ಫೋನ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಜೊತೆಗೆ ಮೆಂಟರ್ಗಳು
ಸ್ಟೂಡೆಂಟ್ ಗಳನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿ ಅವರ ಕುಂದು ಕೊರತೆ ಕಷ್ಟಗಳನ್ನು ಪರಿಹರಿಸುವಂತ ಎಲ್ಲಾ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ ಹಾಗೇನೇ ಇಂಜಿನಿಯರಿಂಗ್ ಅಲ್ಲಿ ನಿಮ್ಮ ಒಂದು ವಿದ್ಯಾ ಸಂಸ್ಥೆಯಲ್ಲಿ ಎಷ್ಟು ವಿಭಾಗ ಇದೆ ಅಂತ ಈಗ ಇಂಜಿನಿಯರಿಂಗ್ ಅಲ್ಲಿ ಅಂಡರ್ ಗ್ರಾಜುಯೇಷನ್ ಯುಜಿ ಅಲ್ಲಿ ನಾಲ್ಕು ಕೋರ್ಸ್ಗಳು ಕಂಪ್ಯೂಟರ್ ಸೈನ್ಸ್ ಇನ್ಫಾರ್ಮ್ ಇದು ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆ್ಯಂಡ್ ಸಿವಿಲ್ ಇಂಜಿನಿಯರಿಂಗ್ ಅಂತ ಪ್ರಸ್ತುತ ಇದೆ. ಈ ವರ್ಷದಿಂದ ಇನ್ನೊಂದು ಹೊಸ ಕೋರ್ಸನ್ನು ಶುರು ಮಾಡ್ತಾ ಇದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ್ಯಂಡ್ ಮೆಷಿನ್ ಲರ್ನಿಂಗ್ ಅಂತ ಇದರ ಹೆಸರು. ಇದು ಕಂಪ್ಯೂಟರ್ ಸೈನ್ಸಿನ ಒಂದು ಅಂಗ ಸಂಸ್ಥೆ ಅಥವಾ ಸ್ಪೆಷಲೈಸೇಷನ್ ಅಂತ ನಾನು ಹೇಳ್ಬೋದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಬಗ್ಗೆ ಬಂದರೆ ಎರಡು ವರ್ಷ ಕಂಪ್ಯೂಟರ್ ಸೈನ್ಸಲ್ಲಿ ಏನು ಕಲಿತಾರೋ ಅದನ್ನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಕಲಿತಾರೆ. ಅದಕ್ಕೆ ಬೇರೆ ಸಿಲಬಸ್ ಅಲ್ಲ, ಸೇಮ್ ಸಿಲಬಸ್ಸೇ ಇರ್ತದೆ. ಆದರೆ ಮೂರನೇ ವರ್ಷದಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಸಂಬಂಧಪಟ್ಟಂಥದ್ದು ಯಾವುದೆಲ್ಲ ಆಟೋಮೆಟಿಕ್ ಆಗಿ ಈಗಿನ ಪ್ರಪಂಚದಲ್ಲಿ ನಡೀತದ ಅದಕ್ಕೆಲ್ಲವೂ ಬೇಸಿಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಸಂಬಂಧಪಟ್ಟಂಥ ಕೋರ್ಸ್ಗಳನ್ನು ಮೂರನೇ ವರ್ಷದಿಂದ ವಿದ್ಯಾರ್ಥಿಗಳು ಕಲಿತಾರೆ. ಸೊ ಕಂಪ್ಯೂಟರ್ ಸೈನ್ಸಿನ ಒಂದು ಸಬ್ಸಿಡರಿ ಅಂಗ ಅಂತ ನಾನು ಹೇಳ್ಬೋದು. ಇನ್ನೊಂದು ಸ್ಪೆಷಲೈಸೇಷನ್ ಬ್ರ್ಯಾಂಚು ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಹೇಳ್ಬೋದು. ಅದರ ಮುಖಾಂತರ ಐದನೇ ಬ್ರ್ಯಾಂಚ್ ಆಗಿ ಓಪನ್ ಆಗಿದೆ. ಕಂಪ್ಯೂಟರ್ ಸೈನ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಮತ್ತು ಮೂರನೆಯದು ಸಿವಿಲ್, ನಾಲ್ಕನೇದು ಮೆಕ್ಯಾನಿಕಲ್, ಐದನೇದಾಗಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇದೆ. ಮತ್ತೊಂದು ಎಮ್ ಬಿ ಎ ಪ್ರೋಗ್ರಾಮ್ ಇದೆ ಪೋಸ್ಟ್ ಗ್ರಾಜುಯೇಷನ್, ಅದು 60 ಇಂಟೇಕಲ್ಲಿ ನಡೀತಾ ಇದೆ. ಸರ್, ಇವಾಗ ಆನ್ಲೈನ್ ಶಿಕ್ಷಣ ಮಾಡೋದ್ರಿಂದಾಗಿ ಕ್ಯಾಂಪಸ್ ಸೆಲೆಕ್ಷನ್ಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ, ಅಂದರೆ ಯಾವ ರೀತಿಯಾಗಿ ಅದನ್ನು ಮಾಡ್ತೀರಾ ಅನ್ನೋ? ಒಳ್ಳೆ ಕ್ವೆಶನ್ ಮೇಡಮ್ ಇದು. ಈ ಕ್ಯಾಂಪಸ್ ಸೆಲೆಕ್ಷನ್ ಅನ್ನೋದು ಕೊನೆಯ ಕ್ಷಣದಲ್ಲಿ ಆಗುವಂಥ ವ್ಯವಸ್ಥೆ ಆದರೂ ಕೂಡ ಕೊನೆಯ ಕ್ಷಣದಲ್ಲಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಈ ಕ್ಯಾಂಪಸ್ ಸೆಲೆಕ್ಷನ್ಗೆ ಪ್ರಥಮ ವರ್ಷದಲ್ಲಿ ವಿದ್ಯಾರ್ಥಿಗಳು ಕ್ಲಾಸಿಗೆ ಬಂದಾಗಲೇ ನಾವು ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನ್ಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಸೊ ಫಸ್ಟ್ ಇಯರಲ್ಲಿ ಸ್ವಲ್ಪ ಇಂಗ್ಲೀಷ್ ಕಮ್ಯುನಿಕೇಷನ್ ಬಗ್ಗೆ ಒತ್ತು ಕೊಟ್ಟು ಸೆಕೆಂಡ್ ಇಯರ್ನಲ್ಲಿ ಸ್ವಲ್ಪ ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ನಲ್ಲಿ ಅವರ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಒತ್ತು ಕೊಟ್ಟುಕೊಂಡು ಆ್ಯಪ್ಟಿಟ್ಯೂಡು, ಪರ್ಸ್ನಲ್ ಡೆವಲಪ್ಮೆಂಟು, ಪರ್ಸ್ನಾಲಿಟಿ ಡೆವಲಪ್ಮೆಂಟು ಇಂಥದ್ರ ಬಗ್ಗೆ ಎಲ್ಲ ಒತ್ತು ಕೊಟ್ಟು ಟ್ರೈನಿಂಗ್ ಕೊಡ್ತಾ ಇರ್ತೀವಿ. ಅದು ನಮ್ಮ ಸಿಲಬಸ್ಸಲ್ಲಿ ಬರೋದಲ್ಲ, ಸಿಲಬಸ್ಸಿನ ಹೊರಗಿಂದ ಟ್ರೈನ್ಡ್ ಫ್ಯಾಕಲ್ಟೀಸ್ ಇದ್ದಾರೆ ಇದಕ್ಕೆಲ್ಲ, ಅವರು ಅದನ್ನು ಟ್ರೈನಿಂಗ್ ತಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗಾಗಿ ಮೂರನೇ ವರ್ಷದ ಕೊನೆಗೆ ಬಂದಾಗ ವಿದ್ಯಾರ್ಥಿಗಳಲ್ಲಿ ಒಂದು ಧೈರ್ಯ ಬಂದಿರ್ತದೆ ಯಾವುದೇ ಇಂಟರ್ವ್ಯೂವನ್ನಾದರೂ ಫೇಸ್ ಮಾಡಬಲ್ಲೆ ಅಂತ. ಮತ್ತು ಈ ಕೋವಿಡಿನ ಸಂದರ್ಭದಲ್ಲಿ ಕ್ಯಾಂಪಸ್ಸಿಗೆ ಬರುವಂಥ ಕಂಪನಿಗಳು ಕಮ್ಮಿ ಆದರೂ ಕೂಡ, ಇನ್ ಕ್ಯಾಂಪಸ್ ಕಮ್ಮಿ ಆದರೂ ಕೂಡ ನಮ್ಮದೇ ಆದ ಕಾಂಟ್ಯಾಕ್ಟ್ ಮುಖಾಂತರ ಎಲ್ಲ ಇಂಟರ್ವ್ಯೂಗಳನ್ನು ಆನ್ಲೈನ್ ಮುಖಾಂತರ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಈ ವರ್ಷ ಕೂಡ ಹೆಚ್ಚು ಕಮ್ಮಿ 75 ಕಂಪನಿಗಳಲ್ಲಿ ನಮ್ಮ ಮಕ್ಕಳು ಇಂಟರ್ವ್ಯೂ ಕೊಟ್ಟಿದ್ದಾರೆ. 300 ಹೆಚ್ಚು ವಿದ್ಯಾರ್ಥಿಗಳಿಗೆ ಆಫರ್ ಲೆಟರ್ಸ್ ಬಂದಿದೆ ಬೇರೆ ಬೇರೆ ಕಂಪನಿಗಳಿಂದ. ಮುಂದಿನ ವರ್ಷಕ್ಕೂ ಅಷ್ಟೇ ಬೇಕಾದ ವ್ಯವಸ್ಥೆಗಳನ್ನು ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಬೇರೆ ಬೇರೆ ಕಂಪನಿಗಳನ್ನು ಕಾಂಟ್ಯಾಕ್ಟ್ ಮಾಡಿದ್ದೀವಿ, ಅವರು ಕೂಡ ಮುಂದಿನ ವರ್ಷದಲ್ಲಿ ಆನ್ಲೈನ್ ಮುಖಾಂತರವೇ ಇಂಟರ್ವ್ಯೂಗಳನ್ನು ಮುಗಿಸಿ ಕೊನೆಗೆ ಆಫರ್ ಲೆಟರ್ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾರೆ. ಓಕೆ ಸರ್, ಹಾಗೆ ಇವಾಗ ಮೋದಿ ಅವರ ಆತ್ಮನಿರ್ಭರ ಅನ್ನುವಂಥ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ, ಇದಕ್ಕೆ ಮಕ್ಕಳನ್ನು ಯಾವ ರೀತಿಯಾಗಿ ತಯಾರು ಮಾಡ್ತಾ ಇದ್ದೀರಾ? ಮಕ್ಕಳಿಂದ ಯಾವ ರೀತಿಯಾದಂತಹ ನೀವೊಂದು ಅವರ ಕಡೆಯಿಂದ ಯಾವ ರೀತಿಯಾದಂತಹ ಒಂದು ಭಾವನೆಗಳು ಬರ್ಬೋದು ಅಂತ ನೀವು ಅಂದ್ಕೊಂಡಿದ್ದೀರಾ? ಮೋದಿಯವರ ಆತ್ಮನಿರ್ಭರ ಒಂದು ಒಳ್ಳೆಯ ಯೋಜನೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರವಾಗಿ ನಾವು ಮಾಡಬೇಕಾದ್ದೇನು ಅಂತ ಹೇಳಿದರೆ, ನಮ್ಮ ಮಕ್ಕಳಿಗೆ ಇಲ್ಲಿ ಇವಾಗ ನಾವು ಕೊಡುವಂಥದ್ದು ಸ್ಟಾರ್ಟಪ್ಗಳು, ಒಂದು ಹೊಸ ಸ್ಟಾರ್ಟಪ್ಗಳನ್ನು ಕೆಲವು ಡಿಪಾರ್ಟ್ಮೆಂಟ್ಗಳಲ್ಲಿ ಮಾಡಲಿಕ್ಕೆ ಯೋಜನೆಯನ್ನು ಹಮ್ಮಿಕೊಳ್ಳಿಕ್ಕಾಗಿದೆ. ಈಗ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಒಂದು ಅಥವಾ ಎರಡು ಸ್ಟಾರ್ಟಪ್ಗಳು ಇರುವಂತಹ ವ್ಯವಸ್ಥೆ ಆಗಿದೆ. ಈ ಸ್ಟಾರ್ಟಪ್ಗಳ ಮುಖಾಂತರ ಈ ಭಾರತದ ಉನ್ನತಿಗೆ ಆತ್ಮನಿರ್ಭರದ ಕಾನ್ಸೆಪ್ಟ್ ಬೇಸಿಸ್ ಮೇಲೆ ಇಂತಹ ಪ್ರಾಡಕ್ಟ್ಗಳು ಇಲ್ಲಿಯ ಲೋಕಲ್ ಜನರಿಗೆ ಬೇಕು, ಇಲ್ಲಿಯ ಜನರಲ್ ಪಬ್ಲಿಕ್ಕಿಗೆ ಏನು ಬೇಕು ಅಂಥದ್ದನ್ನು ನಾವು ಮಾಡುವಂತಹ ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಟೀಚರ್ಗಳ ಗೈಡೆನ್ಸಿಂದ ಸ್ಟೂಡೆಂಟ್ಗಳ ಮುಖಾಂತರ ಮಾಡಿ ಅದನ್ನು ಜನರಲ್ ಪಬ್ಲಿಕ್ಕಿಗೆ ಬಿಡಬೇಕು ಅಂತ ಆತ್ಮನಿರ್ಭರ ಯೋಜನೆಯ ಮುಖಾಂತರ ಮಾಡಬೇಕು ಅಂತ ಯೋಜನೆ ಹಮ್ಮಿಕೊಂಡಿದ್ದೇವೆ. ಓಕೆ ಸರ್, ಇನ್ನೊಂದು ವಿಚಾರ ಏನು ಅಂತಂದರೆ, ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಅಂತಂದರೆ ಅದು ನ್ಯಾಕ್ನಿಂದ ಮಾನ್ಯತೆ ಪಡೆದಿರುವಂಥ ವಿದ್ಯಾಸಂಸ್ಥೆ ಅಂತ. ಹಾಗೆ ಬೇರೆ ಯಾವುದಾದ್ರೂ ಮಾನ್ಯತೆ ಪಡೆದಿದೆಯಾ ಹೇಗೆ? ನಮ್ಮ ಕಾಲೇಜು ಈಗ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜು. ಈ ಇಂಜಿನಿಯರಿಂಗ್ ಕಾಲೇಜಿಗೆ ನ್ಯಾಷನಲ್ ಬೋರ್ಡ್ ಆಫ್ ಅಕ್ರೆಡಿಟೇಷನ್ NBA ಮಾನ್ಯತೆ ಮುಖ್ಯ. ಆ ದೃಷ್ಟಿಯಲ್ಲಿ ಕಳೆದ ಹಿಂದಿನ 3-4 ವರ್ಷಗಳಲ್ಲಿ ಇಲ್ಲಿಯ ಸ್ಟಾಫ್ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಬೇಕಾದ ಸಂಸ್ಥೆಗಳನ್ನು ಸಂಪರ್ಕಿಸಿ ಇಲ್ಲಿಯೇ ಇನ್ಸ್ಪೆಕ್ಷನ್ ಮಾಡಿಕೊಂಡು ನಂತರ ನಮ್ಮ ಕಾಲೇಜಿಗೆ ಈಗ NBA ಮಾನ್ಯತೆ ಬಂದಿದೆ. ಅದು ಕಾಲೇಜಿಗೆ ಬರುವಂಥದ್ದಲ್ಲ, ಡಿಪಾರ್ಟ್ಮೆಂಟಿಗೆ. ಸೊ ಸದ್ಯ ಎರಡು ಬ್ರ್ಯಾಂಚ್ಗಳಿಗೆ, ಮೆಕ್ಯಾನಿಕಲ್ ಮತ್ತು ಸಿವಿಲ್ ಡಿಪಾರ್ಟ್ಮೆಂಟಿಗೆ 2019 NBA ಅಕ್ರೆಡಿಟೇಷನ್ ಆಗಿದೆ. ಮುಂದಿನ ವರ್ಷದಲ್ಲಿ ನ್ಯಾಕ್ ಅಕ್ರೆಡಿಟೇಷನ್ಗೆ ನಮ್ಮ ಕಾಲೇಜು ಹೋಗಲಿಕ್ಕಿದೆ, ಇಂಜಿನಿಯರಿಂಗ್ ಕಾಲೇಜು. ಅದೇ ಥರ 2021 ಇನ್ನು ಎರಡು ಡಿಪಾರ್ಟ್ಮೆಂಟ್ಗಳು ಪ್ಲಸ್ ಈಗ ಆಗಿರುವ ಡಿಪಾರ್ಟ್ಮೆಂಟ್ಗಳು ಎಲ್ಲ ಡಿಪಾರ್ಟ್ಮೆಂಟಿಗೆ NBA ಅಕ್ರೆಡಿಟೇಷನ್ ದೊರಕಿಸಿಕೊಳ್ಳುವಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿಕ್ಕಾಗಿದೆ. ಓಕೆ ಸರ್,
ಸರ್ ಇವಾಗ ಇಂಜಿನಿಯರಿಂಗ್ ಕಾಲೇಜಿನ ಓವರ್ ಆಲ್ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ಏನು ಹೇಳ್ತೀರಾ ಓವರ್ಆಲ್ ವ್ಯವಸ್ಥೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ತುಂಬ ಚೆನ್ನಾಗಿ ನಡೆಯತಾ ಉಂಟು ಇವಾಗ ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ವ್ಯವಸ್ಥೆಗೆ ಎಷ್ಟು ಬೇಕಾ ಅದಕ್ಕಿಂತ ಮಿಗಿಲಾದ ಟೀಚಿಂಗ್ ಫ್ಯಾಕಲ್ಟಿಗಳು ಇದ್ದಾರೆ ಜೊತೆಗೆ ಹೈಲಿ ಲರ್ನ್ಡ್ ಫ್ಯಾಕಲ್ಟೀಸ್ ಅಂದ್ರೆ ಪಿಎಚ್ಡಿಗಳು ನಮಗೆ ಮುಖ್ಯವಾಗಿ ಡಿಪಾರ್ಟ್ಮೆಂಟ್ಗಳಲ್ಲಿ ಬೇಕು ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮೆಕ್ಯಾನಿಕಲ್ ಅಲ್ಲಲ್ಲ ಮೂರು ಪಿಎಚ್ಡಿ ಆದ ಫ್ಯಾಕಲ್ಟಿಗಳು ಇದ್ದಾರೆ ಇದು ರಿಸರ್ಚ್ ಗೆ ಹೆಚ್ಚು ಒತ್ತು ಕೊಡುತ್ತದೆ ಮೋದಿವರ ಆತ್ಮನಿರ್ಭರ ಇರಬಹುದು ಅಥವಾ ನಾವು ಯೋಚನೆ ಮಾಡಿದಂತ ಸ್ಟಾರ್ಟ್ಅಪ್ ಗಳು ಇರಬಹುದು ಇಂತದನ್ನೆಲ್ಲ ಸರಿಪಡಿಸಿಕೊಂಡು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಈ ರಿಸರ್ಚ್ ಕಾನ್ಸೆಪ್ಟ್ ಇರುವಂತ ಫ್ಯಾಕಲ್ಟಿಗಳ ಅವಶ್ಯಕತೆ ಇರುತ್ತದೆ ಅದಕ್ಕೆ ತಕ್ಕದಾದ ನಾಲೆಜ್ ಇರುವಂತ ಫ್ಯಾಕಲ್ಟಿಗಳು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ ಮತ್ತೆ ಓವರ್ ಆಲ್ ಎಕ್ಸ್‌ಪೀರಿಯನ್ಸ್ ಆಫ್ ದ ಟೀಚರ್ ಇಟ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಇನ್ ದಿಸ್ ಕಾನ್ಸೆಪ್ಟ್ ಸೊ ನಮ್ಮ ಕಾಲೇಜಿನ ಫ್ಯಾಕಲ್ಟಿಗಳ ಎಕ್ಸ್‌ಪೀರಿಯನ್ಸ್ ತಗೊಂಡ್ರೆ ಹೆಚ್ಚು ಕಮ್ಮಿ 15 ವರ್ಷಕ್ಕಿಂತ ಅವರೇಜ್ ಎಕ್ಸ್‌ಪೀರಿಯನ್ಸ್ 15 ವರ್ಷಕ್ಕಿಂತ ಹೆಚ್ಚು ಬರುತ್ತದೆ ಸೊ ಈ ನಿಟ್ಟಿನಲ್ಲೂ ಕೂಡ ಕಾಲೇಜ್ ಅಭಿವೃದ್ಧಿಗೆ ಪೂರಕವಾಗಿದೆ ಓಕೆ ಸರ್ ಹಾಗೇನೇ ನಿಮ್ಮ ಕಡೆಯಿಂದ ಅಂದ್ರೆ ನೀವು ಈಗ ಹೊಸತಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿರುವಂತದ್ದು ಹಾಗಾಗಿ ನಿಮ್ಮ ಕಡೆಯಿಂದ ಸ್ಟೂಡೆಂಟ್ ಗಳು ಯಾವೆಲ್ಲ ಒಂದು ಡೆವಲಪ್ಮೆಂಟ್ ಅನ್ನು ಅವರು ಒಂದು ನಿರೀಕ್ಷೆ ಮಾಡಬಹುದು ಅಂತ ಕಳೆದ 5 ವರ್ಷಗಳಿಂದ ಕಂಪ್ಯೂಟರ್ ಸೈನ್ಸ್ನ ಮುಖ್ಯಸ್ಥನಾಗಿ ನನ್ನ ಸ್ಟೂಡೆಂಟ್ಸ್ ನೋಡಿದ್ದಾರೆ ನನ್ನ ವ್ಯೂಸ್ ಹೇಗಿದೆ ಅಥವಾ ನನ್ನ ಟೀಚಿಂಗ್ ಹೇಗಿದೆ ಅಥವಾ ನಾನು ಯಾವ ತರ ಯೋಚಿಸುತ್ತೇನೆ ಅನ್ನೋದು ನನ್ನ ಸ್ಟೂಡೆಂಟ್ ಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಸೋ ಅದೇ ಎಕ್ಸ್‌ಪೆಕ್ಟೇಷನ್ ನನ್ನ ಸ್ಟೂಡೆಂಟ್ಸ್ ಇರ್ತಾರೆ ಅದಕ್ಕೆ ತಕ್ಕದಾಗಿ ವ್ಯವಹರಿಸಲಿಕ್ಕೆ ಏನು ಬೇಕಾ ಅದಕ್ಕೆ ತಕ್ಕದಾದ ನಾಲೆಜ್ ಇರಬಹುದು ಅದಕ್ಕೆ ತಕ್ಕದಾದ ಡೆವಲಪ್ಮೆಂಟ್ ಸ್ಟ್ರಕ್ಚರ್ ಇರಬಹುದು ಎಲ್ಲವನ್ನೂ ಪ್ಲಾನ್ ಮಾಡ್ಕೊಂಡಿದ್ದೀನಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಅದನ್ನು ತಲುಪಿಸುತ್ತೇನೆ ಕೊನೆಯದಾಗಿ ನಿಮ್ಮ ಇವಾಗ ಕೊರೋನಾದಿಂದಾಗಿ ಆನ್ಲೈನ್ ಶಿಕ್ಷಣ ನಡೀತಾ ಇದೆ ಇದರಿಂದಾಗಿ ತುಂಬಾ ಜನ ವಿದ್ಯಾರ್ಥಿಗಳು ಭಯಪಡ್ತಾ ಇದ್ದಾರೆ ಯಾವ ರೀತಿ ಇರುತ್ತಪ್ಪ ಹಾಗೆ ಹೀಗೆ ಅಂತ ಇದರ ಬಗ್ಗೆ ಕೊನೆಯದಾಗಿ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಆನ್ಲೈನ್ ಶಿಕ್ಷಣದ ಬಗ್ಗೆ ಇದು ಈಗಿನ ಕರೆಂಟ್ ಸಿಚುಯೇಷನ್ ಪ್ಯಾಂಡೆಮಿಕ್ ಸಿಚುಯೇಷನ್ ಇರುವ ಕಾರಣ ಇದಕ್ಕೆ ನಾವು ಹೊಂದಿಕೊಳ್ಳಲೇಬೇಕು ಪ್ರತಿದಿನ ಹೆದರಿಕೊಂಡು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ತಕ್ಕದಾದ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಳ್ಳಲೇಬೇಕು ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ತೊಂದರೆ ಆಗದಂತೆ ಅಥವಾ ಎಕ್ಸಾಮ್ ಫೇಸ್ ಮಾಡಲಿಕ್ಕೆ ಕಷ್ಟ ಆಗದಂತ ವ್ಯವಸ್ಥೆಯನ್ನು ಮಾಡುವುದು ನನ್ನ ಜವಾಬ್ದಾರಿ ಅದು ನಾನು ಖಂಡಿತ ಮಾಡಿ ಕೊಡ್ತೇನೆ ಸ್ಟೂಡೆಂಟ್ ಆ ದೃಷ್ಟಿಯಲ್ಲಿ ಹೆದರಬೇಕಾದ ಅವಶ್ಯಕತೆ ಇಲ್ಲ ಥ್ಯಾಂಕ್ ಯು ಸರ್ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆಯುತ್ತಿರುವಂತಹ ಆನ್ಲೈನ್ ಶಿಕ್ಷಣದ ಬಗ್ಗೆ ಹಾಗೆಯೇ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಇಲ್ಲಿನ ಪ್ರಾಂಶುಪಾಲರಾಗಿರುವಂತಹ ಮಹೇಶ್ ಪ್ರಸನ್ನ ಅವರು ಪ್ರತಿಯೊಂದು ವಿಚಾರಗಳನ್ನು ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಇದಾಗಿತ್ತು ಈ ಹೊತ್ತಿನ ವಿಶೇಷ ನೋಡ್ತಾ ಇರಿ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ